ಮತ್ತೆ ಇವತ್ತು ವಿಶ್ವ ಮಹಿಳಾ ದಿನ. ಸೊ ಎಲ್ಲ ಮಹಿಳೆಯರಿಗೆ ಭೂಮಿ ತಾಯಿ ಹೆಣ್ಣು, ನಾವು ಜನ್ಮ ಹೆಣ್ಣು. ಸೊ ನೀವಿಲ್ಲದೆ ನಾವಿಲ್ಲ. ಸೊ ನಿಮ್ಮ ದಿನಕ್ಕೆ ನಿಮಗೆ ಶುಭಾಶಯಗಳು. ಕೋಇನ್ಸಿಡೆನ್ಸ್ ಏನಂದ್ರೆ ಸಿಂಪಲ್ ಆಗಿ ಲಸ್ಟ್ ಇವತ್ತೇ ರಿಲೀಸ್ ಆಗಿತ್ತು, ಮಾರ್ಚ್ ಆಯ್ತು, 10 ಇಯರ್ಸ್ ಬ್ಯಾಕ್. ಬರೀ ಸುನಿ ಆಗಿದ್ದೆ, ಫಿಲಮ್ ರಿಲೀಸ್ ಆಗಿದ್ದ ಇಷ್ಟಿಂದ ಸಿಂಪಲ್ ಸುನಿ ಅಂತ ಕರೆಕ್ಟ್ ಶುರು ಮಾಡಿದ್ರು. ಆ ಫಿಲಮ್ ರಿಲೀಸ್ ಆದಾಗ ಒಬ್ರು ಹಾಕಿದ್ರು, ಅವಾಗ ಇಷ್ಟು ಸೋಷಿಯಲ್ ಮೀಡಿಯಾ ಇದಿರಲಿಲ್ಲ, ವರ್ಲ್ಡ್ ವುಮೆನ್ಸ್ ಡೇ. ಫಸ್ಟ್ ಟೈಮು ನಾನು ನೋಡಿದಂಗೆ ಒಬ್ಬ ಡೈರೆಕ್ಟ್ರು ಹೀರೋಯಿನ್ ಹೆಸರು ಫಸ್ಟ್ ಹಾಕಿದ್ದು ಅಂತ. ಶ್ವೇತಾ ಶ್ರೀವಾಸ್ತವ ಹೆಸರು ಫಸ್ಟ್ ಬಂದು, ಆಮೇಲೆ ರಕ್ಷಿತ್ ಸರ್ ಬಂದಿತ್ತು. ಯಾಕಂದರೆ ಫಿಲಮಲ್ಲಿ ಶ್ವೇತಾ ಮೇಡಮ್ ಫಸ್ಟ್ ಕಾಣಿಸ್ಕೊತಾರೆ, ಅವ್ರು ಕಾಣಿಸ್ಕೊಂಡಾಗ ಶ್ವೇತಾ ಶ್ರೀವಾಸ್ ಅಂತ ಹಾಕಿದೆ. ಸೊ ಅದರ 10 ವರ್ಷಕ್ಕೆ ಅದೇ ಟೈಟಲ್, ಸಿಂಪಲ್ ಅನ್ ಲವ್ಸ್ಟರಿಗೆ ಫಸ್ಟ್ ಇಟ್ಟಿದ್ದ ಕತೆ ಟೈಟಲ್ ಇದು, ಒಂದು ಸರಳ ಪ್ರೇಮ ಕತೆ. ನಾನು 10 ವರ್ಷದಿಂದ ರಿನಿವಲ್ ಮಾಡ್ಕೊಂಬರ್ತಾನೆ ಇದ್ದೆ, ಯಾವ್ದಾನ ಫಿಲಮ್ಗೆ ಇಡೋಣ ಇಡೋಣ ಅಂತ. ಕೊನೆಗೆ ಈ ಫಿಲಮ್ಗೆ ಸಿಕ್ಕಿದೆ. ಸೊ ತುಂಬ ಖುಷಿ ವಿಷಯ. ಇದರಲ್ಲೂ ನಾನು ವುಮೆನ್ಸ್ಗೆ ಪ್ರಾಮುಖ್ಯತೆ ಕೊಟ್ಟಿದ್ದೀನಿ, ಯಾಕಂದರೆ ನೋಡಿ ಇಬ್ಬರು ಹೀರೋಯಿನ್ ಇದ್ದಾರೆ, ಒಬ್ಬರು ಹೀರೋ. ಸೊ ಅದೇ ರಮೇಶ್ ಸರ್ ನಂದು ಅವತಾರ ಪುರುಷ ಫಿಲಮ್ನಿಂದ ಒಡನಾಟ ಇದೆ. ಆ ಫಿಲಮ್ ತುಂಬ ಸಪೋರ್ಟಿವ್ ಆಗಿ ಬ್ಯಾಕ್ ಬೋನ್ ಆಗಿ ನಿಂತಿರು ರಮೇಶ್ ಸರ್. ಸೊ 2 ಸ್ವಲ್ಪ ರಿಲೀಸ್ ತಡವಾಗ್ತಿತ್ತು, ಪೋಸ್ಟ್ ಪ್ರೊಡಕ್ಷನ್ಸ್ ಎಲ್ಲ ತುಂಬ ಟೈಮ್ ತೊಗೊಳ್ತಿತ್ತು. ಆ ಟೈಮಲ್ಲಿ ಒಂದು ಏನಾದರೂ ಫಿಲಮ್ ಮಾಡೋಣ ಅಂತ ಹೇಳ್ತಿದ್ರು. ಅದೇ ಟೈಮಲ್ಲಿ ಪ್ರಸನ್ನ ಸರ್ ಜೊತೆ ಇದಕ್ಕೂ ಮುಂಚೆ ಬಜಾರ್ ವರ್ಕ್ ಮಾಡಿದ್ದೆ. ಸೊ ಅದಾದಮೇಲೆ ನಾವು ಆ ರೀತಿ ಯೂಶ್ವಲಿ ಹೇಳ್ತಾರೆ ಕನ್ನಡದಲ್ಲಿ ಲೇಖಕರು ಕಮ್ಮಿ ಆ ರೀತಿ ಎಲ್ಲ, ಬಟ್ ತುಂಬ ಸ್ಟೋರಿ ರೈಟರ್ಸ್ ಇದ್ದಾರೆ, ನಾನು ಕೇಳ್ತಾ ಇರ್ತೀನಿ, ಅದರಲ್ಲೊಬ್ಬರು ಪ್ರಸನ್ನ ಸರ್. ಸೊ ಡಿಸ್ಕಷನ್ ಮಾಡಬೇಕಾದ್ರೆ ಈ ಕತೆ ಹೇಳಿದ್ದೆ ನಿಮ್ಗೆ ಹಿಂದೆ ಇದಕ್ಕೂ ಮುಂಚೆ ಅಂತ ಹೇಳಿದ್ರು, ನನಗೆ ನೆನಪಿರಲಿಲ್ಲ. ಬಟ್ ಇನ್ನೊಂದ್ಸಲ ಹೇಳಿ ಸರ್ ಅಂತ ಈ ಲೈನ್ ಹೇಳಿದಾಗ, ಸರ್ ನಾನು ಎಕ್ಸಾಕ್ಟ್ ಈ ಪ್ಲಾಟ್ ಹುಡುಕ್ತಿದ್ದೆ ಅಂತ. ರಮೇಶ್ ಸರ್ ತುಂಬ ಸಿನಿಮಾ ಪ್ರೇಮಿ, ಅವ್ರ ಹತ್ರ ನಾನು ತುಂಬ ಡಿಸ್ಕಷನ್ ಮಾಡ್ತಿದ್ದೆ. ಇದಕ್ಕೂ ಮುಂಚೆ ಒಂದು ಫಿಲಮ್, ಒಂದು ದೊಡ್ಡ ಫಿಲಮ್ ಇಬ್ಬರು ಮಾಡೋಣ ಅಂತ ಡಿಸೈಡ್ ಮಾಡಿದ್ರು. ಒಂದು ಪಾಯಿಂಟಲ್ಲಿ ಬಜೆಟ್ ಜಾಸ್ತಿ, ಫಸ್ಟ್ ಯಾವುದನ್ನ ಸಿಂಪಲ್ ಆಗಿರೋದು ಅಂದರೆ ಚಿಕ್ಕ ಬಜೆಟ್ ಮಾಡೋಣ ಅಂದಾಗ, ಅವ್ರ ಕತೆ ಹೇಳಿದ ಟೈಮು ಸರಿ, ನಾನು ರೀಡಿಂಗ್ ಕೊಡೋ ಟೈಮ್ ಮ್ಯಾಚ್ ಆಗಿ, ಇದು ಸಬ್ಜೆಕ್ಟ್ ಹೇಳಿದಾಗ ಅವ್ರಿಗೂ ಇಷ್ಟ ಆಯಿತು ಸರಿ. ಆಮೇಲೆ ವಿನಯ್ ಸರ್ನ ಮೀಟ್ ಆದೋ, ವಿನಯ್ ಸರ್ ಮೀಟ್ ಆದ್ಮೇಲೆ ಗೊತ್ತಾಯ್ತು ಇವ್ರು ವಿನಯ್ ಎಲ್ಲ ಸವಿನಯ್ ಅಂತ. ಅಂದರೆ ತುಂಬ ಅಂದರೆ ತುಂಬ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕಿನ್ನ ಸರ್ ತುಂಬ ಖುಷಿಯಾಗಿ ಒಪ್ಕೊಂಡ್ರು. ಅದೇ ರೀತಿ ವೀರ್ ಸಮರ್ಥ್ ಸರ್ ಮ್ಯೂಸಿಕ್ ಡೈರೆಕ್ಟರು, ಸೊ ಅವ್ರದ್ದು ಟ್ಯೂನ್ಸ್ಗಳು ನಾವು ಕೇಳ್ತಾ ಇದ್ದೆ ಹೋಗಿ ಈ ಫಿಲಮಲ್ಲಿ. ಮ್ಯೂಸಿಕ್ ಹೀರೋನೇ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದರಿಂದ, ಸೊ ಅವ್ರಿಗೆ ಹೋಗಿ ಎಕ್ಸ್ಪ್ಲೇನ್ ಮಾಡಿದಾಗ ಅವರು ಕೂತ್ಕೊಂಡು ನಾವು ಆಲ್ಮೋಸ್ಟ್ 1 ತಿಂಗಳು ಎವ್ರಿ ಡೇ ಮ್ಯೂಸಿಕ್ ವರ್ಕ್ ಮಾಡ್ದೋ. ಸೊ ಅದಾದಮೇಲೆ ಇನ್ನು ನಾಯಕರ ವಿಷಯ ಬಂದಾಗ, ಒಬ್ಬರು ನಾಯಕಿಗಾಗಿ ತುಂಬ ಹುಡುಕಾಡ್ದೋ, ತುಂಬ ಜನನ ಅಪ್ರೋಚ್ ಮಾಡ್ದೋ, ಏನೇನೋ ಇದಾಗಿ ಕೊನೆಗೆ ಒಬ್ಬರು ಕನ್ನಡಿಗರಿಗೆ ಬೇಕಾಯಿತು, ಹೊಸ ಫೇಸ್ ಬೇಕಾಯಿತು. ಸೊ ಆ ಪಾಯಿಂಟಲ್ಲಿ ಸ್ವಾತಿಷ್ಠ ಮೇಡಮ್ ಅವ್ರದ್ದು ವಿಡಿಯೋ ನಮಗೆ ಬಂತು, ಸ್ವಾತಿಷ್ಠ ಅವ್ರದ್ದು. ಸೊ ಹೊಸ ಫೇಸ್ ಇತ್ತು, ಕನ್ನಡ ಇತ್ತು, ನಮ್ಮ ಕ್ಯಾರೆಕ್ಟರ್ ಹೇಗಿತ್ತು ಆಗಬೇಕಾಗಿದ್ರು. ಸೊ ಅವ್ರನ್ನ ಸೆಲೆಕ್ಟ್ ಮಾಡ್ದೋ. ಇನ್ನೊಬ್ಬರು ಸಿನಿಮಾದಲ್ಲೇ ನಾರ್ತ್ ಇಂಡಿಯನ್ ಕ್ಯಾರೆಕ್ಟರ್ ಇದ್ದರು. ಸೊ ನಮ್ಮ ಪ್ರೊಡ್ಯೂಸರ್ ಸರ್ ಲಾಕ್ಡೌನ್ ಟೈಮಲ್ಲಿ ಕೃಷ್ಣ ರಾಧ ಸೀರಿಯಲ್ ನೋಡಿ ರಾಧೆಗೆ ಫುಲ್ಲು ಫ್ಯಾನ್ ಆಗಿದ್ರು, ಇವ್ರನ್ನ ಅಪ್ರೋಚ್ ಮಾಡುವುದ ನೋಡಿ ಸರ್ ಅಂದರು. ನಾವು ಕಾಳಾಗ್ತೋ ತುಂಬ, ಆ ಕಡೆ ಈ ಕಡೆ ಓಡಾಡಿದ್ಮೇಲೆ ರಾಧೆ ಮೇಡಮು ನಮಗೆ ಎಸ್ ಕೊಟ್ಟರು. ಸೊ ಅವ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ, ಮಲ್ಲಿಕಾ ಸಿಂಗ್ ಅವ್ರಿಗೆ, ಫಸ್ಟ್ ಟೈಮ್ ಕನ್ನಡ ಇಂಡಸ್ಟ್ರಿಗೆ ಬಂದಿದ್ದಾರೆ. ಸೊ ಎಲ್ಲ ಮ್ಯಾಚ್ ಆಗಿ ಸಿನಿಮಾ ಶೂಟ್ ಮಾಡ್ತಾ ಇದ್ದೀವಿ. ಸಿನಿಮಾಟೋಗ್ರಾಫರಾಗಿ ಸಭಾ ಕುಮಾರ್ ಅವರು ವರ್ಕ್ ಮಾಡ್ತಾಯಿದ್ರು. ಸೊ ತುಂಬ ಚೆನ್ನಾಗಿ ಅವರೇ ಒಂದು ಫ್ರೇಮ್ ವರ್ಕ್ ಮಾಡಿ, ಪ್ರೀ ಪ್ರೊಡಕ್ಷನ್ ವರ್ಕ್ ಮಾಡಿ ಮಾಡ್ತಾಯಿದ್ರು. ಬಟ್ ಅವರು ಅನಾರೋಗ್ಯದ ಕಾರಣ ಈ ಸ್ಕೆಡ್ಯೂಲ್ ಮಾಡೋಕ್ಕಾಗಿಲ್ಲ. ಕಾರ್ತಿಕ್ ಅವರು ವಿಲಿಯಂ ಡೇವಿಡ್ ಅಸೋಸಿಯೇಟ್ ಕ್ಯಾಮ್ರಾನ್ನು, ಅವರು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ, ನನ್ನ ಜೊತೆ 3 ಫಿಲಮ್ ಆಗಿದೆ, ಅವತಾರ ಪುರುಷ 1 & 2 ಆ್ಯಂಡ್ ಗತವೈಭವ. ಸೊ ನಮ್ಮದು ಒಳ್ಳೆ ಒಡನಾಟ ಇತ್ತು, ಹಾಗಾಗಿ ಮಾಡಿದ್ವಿ. ಪ್ರಸನ್ನ ಸರ್ ಕತೆ, ಅದೇನ್ಬಿಟ್ಟು ಹೊಸ ಹುಡುಗ ಎಡಿಟಿಂಗ್ ಮಾಡ್ತಾ ಇದ್ದಾನೆ ಅಶ್ವಿನ್ ಡಿ, ಪೋಸ್ಟರ್ ಡಿಸೈನ್ ಹರೀಶರ ಸುಪ್ಪಿಯರು. ಇಲ್ಲ ಇಲ್ಲ ಇಲ್ಲ, ಇವತ್ತಿನ ಪ್ರೆಸೆಂಟ್ ಡೇ. ಸಾಧು ಕೊಕ್ಕಿಲ ಸರ್, ಸಾಧು ಕೊಕ್ಕಿಲ ಸರ್ ಹಾಗೆ ಮಾಡ್ತಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ ಅವರು ಸಾಧು ಕೊಕ್ಕಿಲ, ಅವ್ರ ಹತ್ರ ಇವರು ವರ್ಕ್ ಮಾಡ್ತಿರ್ತಾರೆ. ಮತ್ತು ರಾಜೇಶ್ ನಟನ್ ಸರ್, ಅರುಣ ಬಾಲರಾಜ್ ಮೇಡಮು, ಮತ್ತು ಮಂಜು ಅಂತ ಒಂದಷ್ಟು ಹೊಸ ಫೇಸ್ಗಳು